ಭಾರತೀಯ ವಿವಾಹಗಳನ್ನ ಸಾಮಾನ್ಯವಾಗಿ ಹಬ್ಬಗಳಂತೆ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಅಲ್ಲಿ ಬೇರೆ ಬೇರೆ ಕುಟುಂಬಗಳು ಮತ್ತು ಸ್ನೇಹಿತರು ಇಬ್ಬರು ವ್ಯಕ್ತಿಗಳು ಒಂದಾಗುವ ವಿಶೇಷ ಕ್ಷಣಕ್ಕೆ ಸಾಕ್ಷಿಯಾಗಲು ಸೇರ್ತಾರೆ. ವಿನೋದ ಆಚರಣೆಗಳು ಮತ್ತು ಸಂಪ್ರದಾಯಗಳ ಶ್ರೀಮಂತ ಇತಿಹಾಸದೊಂದಿಗೆ ವಧು ಮತ್ತು ವರರು ತಮ್ಮ ತಮ್ಮ ಕುಟುಂಬಗಳೊಂದಿಗೆ ಶಾಶ್ವತವಾದ ನೆನಪುಗಳನ್ನು ಸೃಷ್ಟಿಸುತ್ತಾರೆ. ಆದರೂ ಗುಜರಾತ್ನಲ್ಲಿ ಸಾಂಪ್ರದಾಯಿಕ ವಿವಾಹ ಪದ್ಧತಿಗೆ ವಿಶಿಷ್ಟ ಹಾಗೂ ಬೇರೆಯದೇ ಆದ ಪರಿಭಾಷೆ ಮತ್ತು ತಿರುವನ್ನ ನೀಡುವ ಹಳ್ಳಿಯೊಂದಿದೆ. ಅಲ್ಲಿ ವರನ ಸಹೋದರಿ ವಿವಾಹದ ಶಾಸ್ತ್ರಗಳಲ್ಲಿ ವರನ ಪರವಾಗಿ ಭಾಗವಹಿಸೋದು ವಿಶೇಷ. ಭಾರತದಲ್ಲಿ ವಿವಾಹಗಳನ್ನ ಇಬ್ಬರು ವ್ಯಕ್ತಿಗಳ ನಡುವೆ ಮಾತ್ರ ಅಲ್ಲದೆ ಅವರ ಕುಟುಂಬಗಳ ನಡುವೆಯೂ ಪವಿತ್ರ ಬಂಧನ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಸುರ್ಕೇಡಾ, ಸನದಾ ಮತ್ತು ಅಂಬಲ್ ಅನ್ನು ಗುಜರಾತ್ನ ಮೂರು ಬುಡಕಟ್ಟು ಹಳ್ಳಿಗಳ ಮದುವೆಗಳಲ್ಲಿ ವಿಭಿನ್ನ ಪದ್ಧತಿ ಅನುಸರಿಸಲಾಗುತ್ತೆ. ಈ ಹಳ್ಳಿಗಳಲ್ಲಿ ವರನ ಸಹೋದರಿ ಮದುವೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾಳೆ. ತನ್ನ ಸಹೋದರನ ಜೀವನಕ್ಕೆ ತಾನೇ ಮುನ್ನುಡಿ ಬರೀತಾಳೆ. ಈ ವಿಶಿಷ್ಟ ಸಂಪ್ರದಾಯದ ಪ್ರಕಾರ ವರನ ಅವಿವಾಹಿತ ಸಹೋದರಿ ಅಥವಾ ವರನ ಕುಟುಂಬದ ಯಾವುದೇ ಅವಿವಾಹಿತ ಮಹಿಳೆ ಮದುವೆ ಸಮಾರಂಭದಲ್ಲಿ ವರನ ಬದಲಾಗಿ ಪಾಲ್ಗೊಳ್ತಾಳೆ. ಅವಳು ಸಹೋದರನ ಪರವಾಗಿ ಮದುವೆಯ ಆಚರಣೆಗಳನ್ನ ನಿರ್ವಹಿಸ್ತಾಳೆ. ವರನಿಗೆ ತನ್ನ ತಾಯಿಯೊಂದಿಗೆ ಮನೆಯಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟು ಸಹೋದರಿಯೇ ಮದುವೆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾಳೆ. ವಧು ಜೊತೆ ತಾನೇ ವಿವಾಹವನ್ನು ಕೂಡ ಮಾಡಿಕೊಂಡು ಮನೆಗೆ ಕರೆದೊಯ್ತಾಳೆ. ಸುರ್ಖೇಡಾ ಗ್ರಾಮದ ನಿವಾಸಿ ಕಾಂಜಿಭಾಯಿ ರತ್ವ ಈ ಅಪರೂಪದ ಪದ್ಧತಿಯ ಬಗ್ಗೆ ಬೆಳಕು ಚೆಲ್ತಾರೆ. ಒಬ್ಬ ವರ ಸಾಂಪ್ರದಾಯಿಕವಾಗಿ ಮಾಡುವ ಎಲ್ಲಾ ಆಚರಣೆಗಳನ್ನ ಅವನ ಸಹೋದರಿ ಮಾಡ್ತಾಳೆ. ಅವಳು ತನ್ನ ಸಹೋದರನ ಬದಲಿಗೆ ವಧುವಿನ ಜೊತೆ ತಾನೇ ಮದುವೆ ಆಗ್ತಾಳೆ. ಸುಖೇಡಾ ಗ್ರಾಮದ ಮುಖ್ಯಸ್ಥ ರಾಮ್ ಸಿಂಗ್ ಭಾಯ್ ರಾತ್ವ ಈ ಸಂಪ್ರದಾಯದ ಮಹತ್ವವನ್ನ ಒತ್ತಿ ಹೇಳ್ತಾರೆ. ಒಂದೆರಡು ಬಾರಿ ಕೆಲವರು ಸಂಪ್ರದಾಯವನ್ನ ಅನುಸರಿಸದಿರಲು ಪ್ರಯತ್ನಿಸಿದ್ದಾರೆ. ಒಂದೋ ಅವರ ವಿವಾಹ ಮುರಿದು ಕೊನೆಗೊಳ್ಳುತ್ತೆ, ಅಥವಾ ಅವರ ಕುಟುಂಬ ಜೀವನ ಸರಿಯಾಗಿ ನಡೆಯುವುದಿಲ್ಲ, ಅಥವಾ ಹಲವಾರು ರೀತಿಯ ಸಮಸ್ಯೆಗಳು ಸಹ ಉದ್ಭವಿಸುತ್ತೆ ಅಂತ ಹೇಳ್ತಾರೆ. ಹೆಚ್ಚುವರಿ ವರದಿಗಳ ಪ್ರಕಾರ ವರ ತನ್ನ ಮದುವೆಗೆ ದೈಹಿಕವಾಗಿ ಹಾಜರಾಗದಿದ್ದರೂ ಅವನು ಶರ್ವಾನಿ ಹಾಕೊಂಡು, ಪೇಟ ಧರಿಸಿ ಮತ್ತು ಸಾಂಪ್ರದಾಯಿಕ ಕತ್ತಿಯನ್ನ ಹಿಡಿದು ಮನೆಯಲ್ಲೇ ತಾಳ್ಮೆಯಿಂದ ಕಾಯ್ತಾನೆ. ಈ ಆಚರಣೆಯು ಗ್ರಾಮದ ಪುರುಷ ದೇವತೆಗಳು ಬ್ರಹ್ಮಚಾರಿಗಳು ಅನ್ನೋ ನಂಬಿಕೆಯಿಂದ ಬೇರೂರಿದೆ. ಗೌರವದ ಸಂಕೇತವಾಗಿ ವರರನ್ನ ಮನೆಯಲ್ಲಿಯೇ ಇರಲು ಪ್ರೇರೇಪಿಸಲಾಗುತ್ತೆ. ಇದು ಈ ವಿವಾಹ ಪದ್ಧತಿಯ ವೈಶಿಷ್ಟ್ಯವಾಗಿದೆ. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.